ಓಕೆ, ಇವಾಗ ನಾವು ಅದನ್ನ ತಿಳ್ಕೊಂಡಿರೋಣ ಅಷ್ಟೇ. ಓಕೆ, ಸೊ ಈಗ ಈ ಪಾಠದಲ್ಲಿ ಪದ್ಯದಲ್ಲಿ ಬರುವಂತ ನಮ್ಮೂರ ಕೆರೆಯ ಪಾಠ ಪದ್ಯದಲ್ಲಿ ಬರುವಂತದ್ರಲ್ಲಿ ವ್ಯಾಕರಣ ಭಾಗ ವಚನಗಳು. ವಚನಗಳು ಅಂದ್ರೇನು? ನೀವು ಇಂಗ್ಲಿಷ್ ಅಲ್ಲಿ ಸಿಂಗ್ಯುಲರ್ ಅಂಡ್ ಪ್ಲೂರಲ್ ಅಂತ ಏನ್ ಹೇಳ್ತೀರಾ ಅದನ್ನ ಕನ್ನಡದಲ್ಲಿ ನಾವು ವಚನಗಳು ಅಂತ ಹೇಳ್ತೀವಿ. ಏಕವಚನ, ಬಹುವಚನ ಅಲ್ವಾ. ಸೊ ಅದು ಇವತ್ತು ಟೆಕ್ಸ್ಟ್ ಬುಕ್ ಅಲ್ಲಿ ಏನೆಲ್ಲ ಕೊಟ್ಟಿದ್ದಾರೆ ನೋಡಿ, ಆ ಸೆಂಟೆನ್ಸ್ಗಳನ್ನ ಹೇಗೆ ಚೇಂಜ್ ಅಪ್ ಮಾಡೋದು ಅದನ್ನೆಲ್ಲ ನೋಡಿ ತಿಳ್ಕೊಳ್ಳೋಣ. ಓಕೆ, ವಚನಗಳು. ವಚನ ಎಂದರೆ ಸಂಖ್ಯೆ, ವಸ್ತು ಅಥವಾ ವ್ಯಕ್ತಿ ಒಂದು ಆಗಿದ್ದರೆ ಏಕವಚನ ಎನ್ನುತ್ತಾರೆ. ಅಂದರೆ ಒಂದು ವಸ್ತು ಅಥವಾ ಒಂದು ಸಂಖ್ಯೆ ವ್ಯಕ್ತಿನ ಸೂಚಿಸ್ತೀವಿ. ಒಂದು ಒಬ್ಬ ಇದನು, ಇಬ್ಬರು ಇದ್ದರು ಅಂತೇಳಿ ಸೂಚಿಸುವಂತಹ ಒಂದು ವಚನಕ್ಕೆ ನಾವೇನಂತೀವಿ, ಏಕವಚನ ಅಂತ. ಅದು ಒಬ್ಬ ಆಗಿದ್ದರೆ ಅದನ್ನು ನಾವು ಏಕವಚನ ಅಂತೀವಿ. ಅದೇ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಇದ್ದರೆ ಅದನ್ನು ನಾವು ಬಹುವಚನ ಅಂತ ಕರಿತೀವಿ ಅಂತಲ್ವಾ. ಸೊ ಒಂದು ಸಿಂಗಲ್ ಒನ್ ಯೂನಿಟ್ ಇದ್ದರೆ ಅದನ್ನು ನಾವು ಸಿಂಗ್ಯುಲರ್ ಅಂತ ಹೇಳ್ತೀವಿ. ಅದೇ ಒಂದಕ್ಕಿಂತ ಹೆಚ್ಚಾಗಿ ಇದ್ದರೆ ಅದನ್ನು ನಾವು ಬಹುವಚನ ಪ್ಲೂರಲ್ ಅಂತ ಹೇಳ್ತೀವಿ. ಸೊ ಈ ಕೆಳಗಿನ ವಾಕ್ಯಗಳನ್ನು ಗಮನಿಸಿರಿ ಅಂತೇಳಿ. ನನ್ನ ಊರಿನಲ್ಲಿ ಕೆರೆ ಇದೆ. ನನ್ನ ಅಂತ ಅಂದರೆ ಏನಾಯಿತು, ಒಬ್ಬರು. ನನ್ನ ಅಂದರೆ ನಾನು, ನೀ ಅಥವಾ ಐ. ಸೊ ನನ್ನ ಒಂದು ಊರಿನಲ್ಲಿ ಕೆರೆ ಇದೆ. ಸೊ ಅದೇ ಎಲ್ಲರೂ ಒಟ್ಟಿಗೆ ಇರೋದಕ್ಕೆ ಏನು ಹೇಳ್ತೀವಿ, ನಮ್ಮ. ನಮ್ಮ ಅಂದಾಗ ನಾನು ಒಬ್ಬಳೆ ಆಗಲ್ಲ, ಅಲ್ಲಿ ಎಲ್ಲರೂ ಸೇರ್ತಾರೆ, ಅಂದರೆ ಇಡೀ ಊರಿನ ಜನ ಎಲ್ಲ ಸೇರ್ತಾರೆ. ನನ್ನ ಅಂದಾಗ ನಾನು ಮಾತ್ರ ಇರ್ತೀನಿ. ನಮ್ಮ ಅಂದಾಗ ವಿ ಆಲ್ ಅಂತ, ವಿ ಆಲ್ ಹೇಳ್ತೀವಲ್ವಾ, ವಿ ಅಂದಾಗ ನಾವು ಅಂತ ಹೇಳೋದು. ನಮ್ಮ ಊರಿನಲ್ಲಿ ಕೆರೆಗಳು ಇವೆ. ಈಗ ನೋಡಿ ಎರಡು ಬಂತು, ನಮ್ಮ ಊರಿನಲ್ಲಿ ಕೆರೆ ಇದೆ. ನೋಡಿ ಇಲ್ಲಿ ನನ್ನ ಊರಿನಲ್ಲಿ ಕೆರೆ ಇದೆ. ಇದು ಸಿಂಗ್ಯುಲರ್ ಅಂತ ಏಕವಚನದಲ್ಲಿ ಇದೆ. ಸೊ ಈಗ ಇದನ್ನ ನಾವು ಬಹುವಚನ ಮಾಡ್ಬೇಕು. ಏನ್ ಬರುತ್ತೆ, ನಮ್ಮ ಊರಿನಲ್ಲಿ ಕೆರೆಗಳು ಅಂತ ಬರುತ್ತಷ್ಟೇ, ಗಳು ಇದೆ. ನಮ್ಮ ಊರಿನಲ್ಲಿ ಕೆರೆಗಳು ಇದೆ. ಹಾಗೆ ಇನ್ನೊಂದು ಹೀಗೆ ಈ ರೀತಿಯಾಗಿ ನಾವು ಒಂದು ವಾಕ್ಯದಲ್ಲಿ ಏನು ಏಕವಚನ ಬಹುವಚನ. ಈಗ ನಾನು ಒಂದು ಎಕ್ಸಾಮಲ್ಲಿ ಈ ಸೆಂಟೆನ್ಸ್ ಕೊಟ್ಟಿದ್ದು, ನನ್ನ ಊರಿನಲ್ಲಿ ಕೆರೆ ಇದೆ. ಇದನ್ನು ನೀವು ಬಹುವಚನಕ್ಕೆ ಬದಲಿಸಿ ಬರೆಯಿರಿ. ಅವಾಗ ಏನು ಬರೀತೀರಾ, ನನ್ನ ಅನ್ನೋ ಕಡೆ ನೀವೇನು ಬರೀತೀರಾ, ನಮ್ಮ ಊರಿನಲ್ಲಿ ಕೆರೆ, ಕೆರೆಗಳು ಇದೆ. ಗೊತ್ತಾಯ್ತಲ್ವಾ, ಈ ರೀತಿಯಾಗಿ ಚೇಂಜ್ ಮಾಡೋದು. ಹಾಗೆ ಕೆಲವೊಂದು ಇಲ್ಲಿ ಸೆಂಟೆನ್ಸ್ ಕೊಟ್ಟಿದ್ದಾರೆ, ಅದು ಯಾವ್ಯಾವ್ದು ನೋಡ್ತಾ ಹೋಗೋಣ. ಶಿಲ್ಪಳ ಹತ್ತಿರ ಪುಸ್ತಕ ಇಲ್ಲ. ಇಲ್ಲಿ ನೋಡಿ, ಶಿಲ್ಪಳ ಹತ್ತಿರ ಪುಸ್ತಕ ಇಲ್ಲ. ಇದು ಯಾವ ವಚನ, ಏಕವಚನ. ಶಿಲ್ಪಳ ಹತ್ತಿರ ಪುಸ್ತಕ ಇಲ್ಲ. ಸೊ ಇದನ್ನು ಚೇಂಜ್ ಮಾಡಿದಾಗ ಏನಾಗುತ್ತೆ, ಶಿಲ್ಪಳ ಹತ್ತಿರ ಪುಸ್ತಕಗಳು ಇಲ್ಲ. ಅಲ್ಲಿ ಪುಸ್ತಕ ಅಂದರೆ ಒಂದು ಸಿಂಗ್ಯುಲರ್ ಬುಕ್ ಆಯಿತು, ಪುಸ್ತಕಗಳು ಅಂದರೆ ಏನಾಯಿತು, ಬುಕ್ಸ್ ಅಂತ ಆಯಿತು. ಸೊ ಈಗ ಅದನ್ನ ನೋಡೋಣ ನೋಡಿ.
ಆಗುತ್ತಲ್ವಾ. ಸೊ ಹಾಗೆ ಯಾವ ಶಬ್ದ ಈಗ ಯಾವ ವರ್ಡ್ ಗಂಡು ಎನ್ನುವ ಅರ್ಥ ನೀಡುತ್ತ ಅದನ್ನ ನಾವು ಏನ್ ಹೇಳ್ತೀವಿ, ಪುಲ್ಲಿಂಗ ಅಂತ ಹೇಳ್ತೀವಿ. ಯಾವ ಒಂದು ಶಬ್ದ ಹೆಣ್ಣು ಅಂತೇಳಿ ಸೂಚಿಸುತ್ತೋ ಆ ಒಂದು ಅರ್ಥ ಕೊಡುವಂಥದ್ದನ್ನ ನಾವು ಸ್ತ್ರೀಲಿಂಗ ಅಂತ ಹೇಳ್ತೀವಿ. ಯಾವ ಶಬ್ದ ಗಂಡು ಅಲ್ಲ ಹೆಣ್ಣು ಅಲ್ಲ ಎನ್ನುವ ಅರ್ಥ ನೀಡುತ್ತೋ ಅದನ್ನ ನಾವು ನಪುಂಸಕ ಲಿಂಗ ಅಂತ ಹೇಳ್ತೀವಿ. ಸೊ ಈಗ ನಾವು ಯಾವುದೋ ಒಂದು ವಸ್ತುಗಳನ್ನ, ಜೀವವಿಲ್ಲದ ವಸ್ತುಗಳನ್ನ ನಾವೆಲ್ಲ ಏನ್ ಹೇಳ್ತೀವಿ, ಕೆಲವೊಂದನ್ನ ನಪುಂಸಕ ಲಿಂಗಗಳು ಅಂತ ಹೇಳ್ತೀವಿ. ಅದಕ್ಕೆ ನಾವು ಯಾವುದೇ ಜೆಂಡರ್ನ ಮೆನ್ಷನ್ ಮಾಡ್ಲಿಕ್ಕೆ ಬರದೇ ಇರುವಂತಹ ಒಂದು ವಸ್ತುಗಳನ್ನ ನಾವೇನ್ ಹೇಳ್ತೀವಿ, ನಪುಂಸಕ ಲಿಂಗ ಅಂತ ಹೇಳ್ತೀವಿ. ಓಕೆ, ಸೊ ಇದರಲ್ಲಿ ಈಗ ಒಂದು ಕೆಲವೊಂದು ವಾಕ್ಯಗಳನ್ನ ಇಲ್ಲಿ ಕೊಟ್ಟಿದ್ದಾರೆ. ಸೊ ಅದರಲ್ಲಿ ನಾವು ಲಿಂಗಗಳ ವ್ಯತ್ಯಾಸ ಡಿಫ್ರೆನ್ಸ್ ಅನ್ನ ಆ ಸೆಂಟೆನ್ಸ್ ಅಲ್ಲಿ ಹೇಗೆ ಅನ್ನೋದನ್ನ ನೋಡೋಣ. ಓಕೆ, ಅವನು ಮನೆಗೆ ಹೋಗುತ್ತಾನೆ, ಇದು ಯಾವ ಒಂದು ಲಿಂಗ? ಅವನು ಯಾವ ಲಿಂಗ? ಅದು ಸೂಚಿಸುತ್ತೆ, ಅವನು ಅನ್ನೋದು ಸೂಚಿಸುತ್ತೆ, ಆ ಶಬ್ದವೇ ಸೂಚಿಸುತ್ತೆ ಅದು ಯಾವ ಲಿಂಗ ಅಂತ ಅಲ್ವಾ. ಅದು ಗಂಡು ಎನ್ನುವ ಒಂದು ಶಬ್ದದ ಅರ್ಥ ಕೊಡುತ್ತೆ. ಸೊ ಹಾಗಾಗಿ ಅದನ್ನ ನಾವೇನಂತ ಹೇಳ್ತೀವಿ, ಆ ಒಂದು ವಾಕ್ಯದಲ್ಲಿ ಆ ಒಂದು ವಾಕ್ಯ ಯಾವುದು, ಪುಲ್ಲಿಂಗ ಅವನು ಅನ್ನೋದು. ಹಾಗೆ ಅವಳು ಮನೆಗೆ ಹೋಗುತ್ತಾಳೆ, ಅವಳು ಅನ್ನೋ ಒಂದು ಶಬ್ದ ಏನೋ ಹೆಣ್ಣು ಎನ್ನುವ ಅರ್ಥವನ್ನು ಸೂಚಿಸುತ್ತೆ, ಯಾವುದು, ಅವಳು ಅನ್ನುವ ಶಬ್ದ. ಹಾಗಾಗಿ ಅದನ್ನ ನಾವೇನ್ ಹೇಳ್ತೀವಿ, ನಾವು ಸ್ತ್ರೀಲಿಂಗ ಅಂತ ಹೇಳ್ತೀವಿ. ಅದು ನಾನು ಅವಾಗ ಹೇಳ್ತೆ, ಅದು ಅಂತಂದ್ರೆ ಇಟ್ ಅಂತ ನೀವೇನು ಇಂಗ್ಲಿಷ್ ಅಲ್ಲಿ ಹೇಳ್ತೀರಾ, ಅದು ಅದು ಗಂಡು ಅಲ್ಲ ಅಥವಾ ಹೆಣ್ಣು ಅಲ್ಲ, ಆ ಎರಡೂ ಅರ್ಥವನ್ನು ಕೊಡದೇ ಇರುವಂತ ವಸ್ತುಗಳಿಗೆ ಎಲ್ಲದಕ್ಕೂ ನಾವೇನ್ ಹೇಳ್ತೀವಿ, ನಪುಂಸಕ ಲಿಂಗ ಅಂತ ಹೇಳ್ತೀವಿ. ಇಲ್ಲಿರುವ ಪದಗಳು ಯಾವ ಲಿಂಗದಲ್ಲಿವೆ ಎಂದು ಗುರುತಿಸಿಬಿಟ್ಟು ನಾವು ಟೆಕ್ಸ್ಟ್ ಬುಕ್ ಅಲ್ಲಿ ಬರೀಬೇಕು. ಅವನು ಯಾವುದು, ಅವನು ಅವನು ಗಂಡು ಎನ್ನುವ ಶಬ್ದದ ಅರ್ಥ ಸೂಚಿಸ್ತಾ ಇದೆ, ಹಾಗಾಗಿ ಇದು ಪುಲ್ಲಿಂಗ. ಗಣೇಶ ಒಂದು ಹುಡುಗನ ಹೆಸರು, ಹುಡುಗ ಅಂದಾಗ ಗಂಡು ಎಂಬ ಶಬ್ದ ಅರ್ಥ ಸೂಚಿಸುತ್ತೆ, ಹಾಗಾಗಿ ಅದು ಏನು, ಪುಲ್ಲಿಂಗ. ಹಾಗೆ ಶಿಕ್ಷಕಿ, ಶಿಕ್ಷಕಿ, ಶಿಕ್ಷಕ ಅಂದ್ರೆ ಪುಲ್ಲಿಂಗ, ಶಿಕ್ಷಕಿ ಅಂದ್ರೆ ಸ್ತ್ರೀಲಿಂಗ. ಹಾಗೆ ಪುಸ್ತಕ, ನಾನು ಆವಾಗಲೇ ಹೇಳಿದೆ ಇದು ಪುಸ್ತಕ, ಇದು ಗಂಡು ಅಥವಾ ಹೆಣ್ಣು ಎಂಬುವ ಶಬ್ದದ ಅರ್ಥ ಕೊಡಲ್ಲ ಇದು, ಹಾಗಾಗಿ ಇದನ್ನು ನಾವೇನಂತ ಹೇಳ್ತೀವಿ, ಪುಸ್ತಕ ಒಂದು ನಪುಂಸಕ ಲಿಂಗ. ಹಾಗೆ ಇವಳು ಸ್ತ್ರೀಲಿಂಗ, ಹುಡುಗ ಪುಲ್ಲಿಂಗ, ರಾಜ ಪುಲ್ಲಿಂಗ, ಕಲ್ಲು ನಪುಂಸಕ ಲಿಂಗ, ಶಾಲೆ ನಪುಂಸಕ ಲಿಂಗ, ನಾಯಿ ನಾಯಿನೂ ಸಹ ನಾವೇನು ಹೇಳ್ತೀವಿ ಅದರಲ್ಲೂ ಗಂಡು ಹೆಣ್ಣು ಅಂತ ಇರುತ್ತೆ. ಆದರೆ ಈ ಒಂದು ಪ್ರಾಣಿ ಪಕ್ಷಿಗಳಿಗೆ ನಾವು ಒಟ್ಟಾರೆಯಾಗಿ ನಾವೇನು ಹೇಳ್ತೀವಿ, ಇದನ್ನು ನಾಯಿ ಅಂತೇಳಿ ಹೇಳಿದಾಗ ಪ್ರಾಣಿ ಪಕ್ಷಿಗಳಿಗೂ ನಾವು ಇದು ಅದು ಅಂತ ಹೇಳ್ತೀವಿ. ಈ ನಾಯಿ ನೋಡು, ಅದಕ್ಕೊಂದು ಪರ್ಟಿಕ್ಯುಲರ್ ಐಡೆಂಟಿಫೈ ಇರಲ್ಲ, ಸೊ ಅದಕ್ಕಾಗಿ ಅದನ್ನು ನಾವು ಏನು ಹೇಳ್ತೀವಿ, ಅದನ್ನು ಸಹ ನಪುಂಸಕ ಲಿಂಗ ಅಂತೇಳಿ ಹೇಳ್ತೀವಿ. ಓಕೆ ಚಿಲ್ಡ್ರನ್, ಸೊ ಇಲ್ಲಿವರೆಗೂ ನಾನು ಇದಿಷ್ಟು ಗ್ರಾಮರ್ನ ನಿಮಗೆ ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ದೀನಿ. ಸೊ ನಿಮಗೆ ಟೆಕ್ಸ್ಟ್ ಬುಕ್ ಅವೈಲಬಲ್ ಆದಮೇಲೆ ಸೊ ಇದರಲ್ಲೂ ಅದನ್ನು ಟೆಕ್ಸ್ಟ್ ಬುಕ್ಕಲ್ಲಿ ನಾವು ಇದನ್ನು ಇನ್ನೊಮ್ಮೆ ಮಾಡೋಣ. ಓಕೆ ಚಿಲ್ಡ್ರನ್, ಸೊ ಈಗಿದು ನಿಮಗೆ ಗೊತ್ತಿರೋ ಅಂತಹ ಟಾಪಿಕ್ ಆದ್ರಿಂದ